हेलो हाय, वेलकम टू माय चैनल। ग्राम पंचायत सार्वत्रिक चुनाव 2020 मत 5 वर्ष नंतर मत ग्राम पंचायत इलेक्शन बंदिदे। आत्मीयरे, इदरल्ली ग्राम पंचायत इलेक्शन्स आरो मॉडल हेगे नावु तिळ्कोळ्ळबेकु, हागे नामपत्र हेगे सल्लिसबेकु अंतकंत मुख्यवाद विषयन नावु इवत्तु तिळियबेकु। इदरल्ली मुख्यवागि लागिन यास स्टेट इलेक्शन कमीशन, डिस्ट्रिक्ट इलेक्शन ऑफिस लागिन एजे तहसीलदार, नंतर आरओ मत्तु एआरओ असिस्टेंट रूट आफीसर मत्तु रूट आफीसर हेगे अंत विषय ना तिळियोणंत। तावु नोड्ता इद्दीरा, इल्ली वेबसाइट नोड्ता इद्दीरा आत्मीयरे, ई वेबसाइट मूलक नानु लागिन आगिदीनि। ईगागले निमगे मास्टर अन्नु तिळिसिर्तारे। ಈ ವೆಬ್ಸೈಟ್ ಮೂಲಕ ಲಾಗಿನ್ ಆಗಿದ ನಂತರ ರೋಲ್ ಅನ್ನು ಬರ್ತದೆ ಇಲ್ಲಿ। ಆ ರೋಲ್ ನಲ್ಲಿ ನಾನು ಈ ರಿಟರ್ನಿಂಗ್ ಆಫೀಸರ್ ಅಂತ ಕ್ಲಿಕ್ ಮಾಡ್ತಾ ಇದೀನಿ ಅಂತ ನೋಡ್ತಾ ಇದ್ದೀರಾ ತಾವು। ನಂತರ ಇಲ್ಲಿ ಡಿಸ್ಟ್ರಿಕ್ಟ್ ಅನ್ನು ಬರ್ತದೆ, ಆ ಡಿಸ್ಟ್ರಿಕ್ಟ್ ನಲ್ಲಿ ನಾನು ಒಂದು ಜಿಲ್ಲೆ ಆಯ್ದುಕೊಂಡಿದ್ದೀನಿ ಆತ್ಮೇರೆ। ಜಿಲ್ಲೆ ಆಯ್ದುಕೊಂಡ ನಂತರ ಒಂದು ತಾಲೂಕು ಕೂಡ ಇದರಲ್ಲಿ ನಾನು ಆಯ್ಕೆ ಮಾಡಿದ್ದೀನಿ ಆತ್ಮೇರೆ। ಮಾಡಿದ ನಂತರ ಇಲ್ಲಿ ಗ್ರಾಮ ಪಂಚಾಯತ್ ಅನ್ನು ಬರ್ತದೆ, ಆ ಗ್ರಾಮ ಪಂಚಾಯತ್ ಅಲ್ಲಿ ಯಾವುದರ ಒಂದು ನಾನು ಪಂಚಾಯತ್ ನಾನು ಇಲ್ಲಿ ತೆಗೆದು ಕೊಳ್ಳತಾ ಇದ್ದೀನಿ। सो तेक नर नोड़ता पासवर्ड अंत बरतदे आत्मीयरे। पासवर्ड निम्हे कॉन्फिडेंशियल पासवर्ड निम्हे तिळिसिर्तारे मास्टर ट्रेनर ट्रेनिंग कूड़ा कोट्टिर्तारे। आ ट्रेनिंग पासवर्ड नानी एंट्री माता आत्मीयरे। नर नोड़ता तवेली कैप्चा कोड बरत है, कैप्चा कूड़ा नानी सर कैप्चा कूड़ा नानु कुड़ताी कुड़क नानु आ ग्राम पंचायत के नानु प्रवेश आत्मीयरे। सो नोड़ता ओके ओल्ड पासवर्ड बंतु, नंतर न्यू पासवर्ड बंतु, नंतर कन्फर्म पासवर्ड कूड़ा बंतु। सो ओल्ड पासवर्ड, न्यू पासवर्ड मत्तु कन्फर्म पासवर्ड अंत इल्ली कोडबेकु। ओल्ड पासवर्ड ईगागले पासवर्ड कोट्टिरुत्तीरि तावु, आ ओंदु पासवर्ड नानु इल्ली एंट्री माड्ता इदीनि। सो न्यू पासवर्ड याव तर कोडबेकु अंत कूड़ा इदु कूड़ा बहळष्टु मुख्यवागिदे। पासवर्ड कुड़े मोदी अक्षर तुम कैपिटल कुड़ू, नर स्मॉल लेटर कुड़ू, नर स्पेशल क्यारेक्टर कुड़ू, फॉर एग्जांपल लेट आगिरबू याश आगिबू इंत स्पेशल क्यारेक्टर कुड़ू, नर तुम नंबर कुड़ू आत्मेरे। सो हिगी नाकु अंश पासवर्डली अंत पासवर्ड नानी कुड़ता आत्मेरे। मत नानुसदी न्यू पासवर्ड कुड़ता ना आत्मेरे को नर इ लागिन आगता इदीनि। ओके, इल्लि लागिन आगदंत नोड्ता इदीरा, लॉग आउट अंत इदे। लॉग आउट अंद्रे अर्थ एनप्प अंद्रे नानु ईग यशस्वी आगि लागिन आगिदीनि अंतकंत ओंदु विषय नमगे इल्लि तोरिस्कोड्ता इदे। सो इदर एनु इदे नोडिदाग होम अंत इरुत्तदे इदरल्लि। नंतर होम नल्लि ई ओंदु याव कॉन्स्टिट्यूशन नेम इदे अदु कूड इदरल्लि ಇದಿರ್ತದಾದ್ಮೇಲೆ ನೋಡ್ತಾ ಇದ್ದೀರಾ। ಮೊದಲಿಗೆ ನಾವು ನಾಮಿನೇಷನ್ ಡಿಟೇಲ್ಸ್ ನೋಡಿದಾಗ ಇದರಲ್ಲಿ ಎಲ್ಲವೂ ಕೂಡ ಜೀರೋ ಇರಬೇಕು, ಅಂದ್ರೆ ನಾಮಿನೇಷನ್ ಫೈಲ್ಡ್ ಅಕ್ಸೆಪ್ಟೆಡ್ ನಾಮಿನೇಷನ್ ಜೀರೋ, ರಿಜೆಕ್ಟೆಡ್ ನಾಮಿನೇಷನ್ ಜೀರೋ, ವಿಥ್ಡ್ರಾಲ್ ಆಫ್ ಕ್ಯಾಂಡಿಡೇಟ್ಸ್ ಜೀರೋ, ಮತ್ತು ಅನಾನಿಮಸ್ಲಿ ಎಲೆಕ್ಟೆಡ್ ಕ್ಯಾಂಡಿಡೇಟ್ ಜೀರೋ, ನಂತರ ಫೈನಲ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ಸ್ ಕೂಡ ಇಲ್ಲಿ ಜೀರೋ ಇರಬೇಕು। ನಂತರ ಇದರ ಮುಖ್ಯವಾಗಿ ನೋಡ್ತಾ ಇದ್ದೀರಾ, ಇದರಲ್ಲಿ ಡಿಸ್ಪ್ಲೇ ಅಲ್ಲಿ ಹೋಮ್ ಇದೆ, ग्राम पंचायत प्रोफाइल इदे, इलेक्शन नोटिस इदे, नामिनेशन प्रोसेस इदे, पोलिंग स्टैटिस्टिक्स इदे, नंतर रिपोर्ट्स इदे, नंतर फीडबैक इदे, नंतर लॉग आउट ओंदु कूड अवश्य कूड इदे, नंतर पोलीस स्टेशन कूड माहिति इदरल्ली कूड इल्ली इदिरुत्तदे। सो इदर 5 पोलीस स्टेशन इवे अंत नमगे इल्ली गोत्तागुत्तदे। इदरल्ली मुख्यवागि नावु तिळ्कोळ्ळबेकाद विषय नोडिदाग इलेक्शन नोटिस अंत कूड इदरल्ली इरुत्तदे आत्मीयरे। नंतर इल्ली एनु नोटिस इदे निम्म रिटर्निंग अधिकारी कूड नोडबहुदु। नंतर मुख्यवागि नामिनेशन प्रोसेस, सो मुख्यवाद माहिति नामिनेशन प्रोसेस आगिदे आत्मीयरे। ಇದರಲ್ಲಿ ನೋಡ್ತಾ ಇದೀವಿ ನಾವು, ಇದರಲ್ಲಿ ಕ್ಯಾಂಡಿಡೇಟ್ ಪ್ರೊಫೈಲ್ ಅಂತ ಇರ್ತದೆ, ಫೈಲ್ ನಾಮಿನೇಷನ್ ಯಾವ ತರ ಮಾಡಬೇಕು ಅಂತ ತಿಳ್ಕೊಳ್ತೀರಿ, ನಂತರ ಸ್ಕ್ರೂಟಿನಿ ತಿಳ್ಕೊತೀರಿ, ನಂತರ ರೀಅರೇಂಜ್ ಕ್ಯಾಂಡಿಡೇಟ್ಸ್ ತಿಳ್ಕೊತೀರಿ, ನಂತರ ವಿಥ್ಡ್ರಾಲ್ ಹೇಗೆ ಮಾಡಬೇಕು, ನಂತರ ಅನಾನಿಮಸ್ ಕ್ಯಾಂಡಿಡೇಟ್ಸ್ ತಿಳ್ಕೊತೀರಿ, ಫೈನಲ್ ಕಂಟೆಸ್ಟಿಂಗ್ ಅಂದ್ರೆ ಕಣದಲ್ಲಿ ಉಳಿದಿರುವಂತ ಅಭ್ಯರ್ಥಿಗಳು ಯಾರು ಅಂತ ಇದರಲ್ಲಿ ಬಂದಿರುತ್ತದೆ, ನಂತರ ಸಿಂಬಲ್ಸ್ ಅಲಾಟ್ಮೆಂಟ್ ಹೇಗೆ ತಾವು ಸಿಂಬಲ್ ಕೊಡಬೇಕು ಅಂತಕಂತ ವಿಷಯ ಕೂಡಲ್ಲಿ ತಿಳ್ಕೊತೀರಿ। ಸೊ ಮೊದಲನೇ ನೋಡ್ತಾ ಇದೀರೋ ನಾಮಿನೇಷನ್ ಪ್ರೊಸೆಸ್ ಅಂತ ಇದೆ, ಇದರಲ್ಲಿ ಕ್ಯಾಂಡಿಡೇಟ್ ಪ್ರೊಫೈಲ್ ಅಂತ ಇದೆ, ಇದು ಬಹಳ ಮುಖ್ಯ ಇದೆ ಒಂದು ಮಾಹಿತಿ ನಿಮಗೆ ತಿಳಿಸ್ಕೊಳ್ತಾ ಇದೀನಿ ಆತ್ಮೀಯರೆ। ಸೋ ನೋಡ್ತಾ ಇದ್ದೀರಾ ಈ ಡೌನ್ಲೋಡ್ ಟೆಂಪ್ಲೇಟ್ ಕೂಡ ಇದೆ, ಎಲ್ಲವೂ ಆದಂತರ ಡೌನ್ಲೋಡ್ ಕೂಡ ಇಲ್ಲಿ ಮಾಡಬಹುದು। ಸೋ ಮೊದಲನೇ ಕ್ಷೇತ್ರದ ಹೆಸರು ಅಂತ ಇದೆ, ಇದರಲ್ಲಿ ಕ್ಲಿಕ್ ಮಾಡ್ತಾ ಇದೀವಿ ನಾವು। ಇದರಲ್ಲಿ 5 ಪಂಚಾಯತಗಳಿವೆ, ಇದರಲ್ಲಿ ಯಾವುದರ ಒಂದು ಪಂಚಾಯತ್ ತಗೊಂಡ್ಬಿಟ್ಟು ನಾನು ಇಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇದ್ದೇನೆ। ಸೋ ನಂತರ ಅಭ್ಯರ್ಥಿ ಹೆಸರು,
ಸೊ ಅಭ್ಯರ್ಥಿ ಹೆಸರು ಈಗ ನಾನು ಕ್ಲಿಕ್ ಮಾಡುವುದರ ಮೂಲಕ ಅಥವಾ ನೋಂದಣಿ ಮಾಡುವುದರ ಮೂಲಕ ಇಲ್ಲಿ ನಿಮಗೆ ತಿಳಿಸ್ಕೊಳ್ತಾ ಇದ್ದೀನಿ ಸೊ ಹೆಸರು ಇಲ್ಲಿ ನಾನು ಬರಿತಾ ಇದ್ದೀನಿ ಆಪ್ ಮೇರೆ ನೋಡ್ತಾ ಇದ್ದೀರಾ ಸೊ ಹೆಸರು ಬರೆಯುವುದರ ಮೂಲಕ ನಾನು ಅಭ್ಯರ್ಥಿ ಹೆಸರು ಬರಿತಾ ಇದ್ದೀನಿ ತಂದೆ ಹೆಸರು ಕೂಡ ಇಲ್ಲಿ ಬರಿತಾ ಇದ್ದೀನಿ ಸೊ ನಿಮ್ಮ ತಮ್ಮ ಮಾಹಿತಿಗಾಗಿ ನಾನು ಇಲ್ಲಿ ಬರಿತಾ ಇದ್ದೀನಿ ಪ್ರತಿಯ ಜಾತಿ ಮತ್ತು ವರ್ಗ ಕೂಡ ಇದೆ ಸೊ ಇದರಲ್ಲಿ ಯಾವ ಜಾತಿ ಬರ್ತದೆ ಅಂತ ಕೂಡ ಇಲ್ಲಿ ತಾವು ಇಲ್ಲಿ ಸುಲಭವಾಗಿ ನಿಖರವಾಗಿ ತಾವು ಇಲ್ಲಿ ಆಡ್ ಮಾಡಬೇಕಾಗ್ತದೆ ಸೊ ಇಲ್ಲಿ ಕ್ಲಿಕ್ ಇರ್ತದೆ ಕ್ಲಿಕ್ ಕೂಡ ಮಾಡಬೇಕು ನಂತರ ವಯಸ್ಸು ಇದೆ ವಯಸ್ಸು ಕೂಡ ಇಲ್ಲಿ ತಾವು ಮಾಡಬೇಕು ಹುಟ್ಟಿದ ದಿನಾಂಕ ಕೂಡ ಇಲ್ಲಿ ಬರ್ತಿದ್ದೀನಿ ನಂತರ ಕ್ಯಾಟಗರಿ ಸೊ ಯಾವ ಒಂದು ನಾಮಿನೇಷನ್ ಫೇಲ್ ಆಗ್ತಕ್ಕಂಥದ್ದು ಜಾತಿ ವರ್ಗ ಕೂಡ ಇಲ್ಲಿ ಹಾಕಬೇಕು ನಂತರ ಅಭ್ಯರ್ಥಿ ಜಾತಿ ಅಂತಿದೆ ಆ ಜಾತಿ ತಾವು ಇಲ್ಲಿ ಎಕ್ಸಾಕ್ಟ್ ಆಗಿ ತಾವು ಇಲ್ಲಿ ಬರಿಬೇಕು ನಂತರ ಧರ್ಮ ಇದೆ ಧರ್ಮ ಕೂಡ ಇಲ್ಲಿ ತಾವು ಇಲ್ಲಿ ಬರಿಬೇಕು ನಂತರ ಮಾತೃಭಾಷೆ ಇದೆ ಮಾತೃಭಾಷೆ ಕೂಡ ಇಲ್ಲಿ ತಾವು ಇಲ್ಲಿ ಬರಿಬೇಕು ಸ್ಪರ್ಧಿಸಿರುವ ವರ್ಗ ಅಂತಿದೆ ಸೊ ಯಾವ ವರ್ಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಕೂಡ ಇಲ್ಲಿ ಬರಿಬೇಕು ಬರೆದಂತರ ಶೈಕ್ಷಣಿಕ ವಿದ್ಯಾರ್ಥಿ ಇದೆ ತಮ್ಮ ಅನುಗುಣವಾಗಿ ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಥಿ ನಾವು ಕೊಡಬೇಕು ಸೊ ಗಣಕಯಂತ್ರ ಬಳಸಲು ಬರುತ್ತದೆಯೇ ಅಥವಾ ಹೌದು ಅಥವಾ ಇಲ್ಲ ಅಂತಿದೆ ಆಪ್ಷನ್ ಸೊ ಹೌದು ಆದರೆ ಹೌದು ಕೊಡ್ಬೋದು ಇಲ್ಲಾದ್ರೆ ಇಲ್ಲೇ ಕೊಡ್ಬೋದು ಉದ್ಯೋಗ ಇದೆ ಉದ್ಯೋಗದಲ್ಲಿ ನಾಲ್ಕು ಮೂರು ಕೊಟ್ಟಿದ್ದಾರೆ ಬಿಸ್ನೆಸ್ ಅಗ್ರಿಕಲ್ಚರ್ ಮತ್ತು ಅದರ್ಸ್ ಅಂತಿದೆ ಸೊ ಈ ಮೂರಲ್ಲಿ ಯಾವ್ದಾದ್ರು ಒಂದು ಚಾಯ್ಸ್ ಮಾಡಬೇಕು ವಿವಾಹಿತರೆ ಹೌದು ಅಥವಾ ಇಲ್ಲ ಅಂತಿದೆ ಸೊ ಹೌದು ಆದರೆ ಹೌದು ಇಲ್ಲಾದರೆ ಇಲ್ಲ ಸೊ ಹೌದು ಅಂತ ಇದ್ದೀನಿ ಸೊ ಲ್ಯಾಂಡ್ಲೈನ್ ನಂಬರ್ ಇದ್ರೆ ಹಾಕಬೇಕು ಇಲ್ಲದಿದ್ರೆ ಇಲ್ಲ ಮೊಬೈಲ್ ನಂಬರ್ ಕೂಡ ಇಲ್ಲಿ ತಾವು ಕೊಡಬೇಕು ಸೊ ಮೊಬೈಲ್ ನಂಬರ್ ಕೂಡ ಇಲ್ಲಿ ನಾನು ಕೊಡ್ತಾ ಇದ್ದೀನಿ ನಂತರ ಆಧಾರ್ ಸಂಖ್ಯೆ ಇದೆ ಆದ್ಮೇಲೆ ಈ ಸರಿಯಾದಂಥ ಆಧಾರ್ ನಂಬರ್ ಕೂಡ ಇಲ್ಲಿ ತಾವು ಕೊಡಬೇಕಾದಂಥ ಒಂದು ಅವಶ್ಯಕತೆ ಇದ್ದಿರ್ತದೆ ಇದು ಕಾನ್ಫಿಡೆನ್ಷಿಯಲ್ ಆಗಿದೆ ಇದು ಕೊಡಲೇಬೇಕು ಕೊಡದೇ ಇದ್ದರೆ ಇದು ಮುಂದೆ ಹೋಗುವುದಿಲ್ಲ ಇಮೇಲ್ ಐ ಡಿ ಕೂಡ ಕೊಡ್ಬೋದು ಅಥವಾ ಕೊಡದಾದರೆ ಕೂಡ ತಾವು ಇರಬಹುದಾಗಿದೆ ಸೊ ಇದು ಕೂಡ ಒಂದು ಮಾಹಿತಿ ಕೊಡ್ಬೋದು ಕೊಡಲಾರದೆ ಕೂಡ ಇಲ್ಲಿ ನಡೆಯುತ್ತದೆ ಸೊ ಇಲ್ಲಿ ಕೆಲವೊಂದು ಮಾಹಿತಿಗಳು ಕಂಪಲ್ಸರಿ ಕೊಡಲೇಬೇಕಾಗ್ತದೆ ಆ ಮಾಹಿತಿ ತಾವು ಕ್ವಿಟ್ ಮಾಡದೆ ತಾವು ಇಲ್ಲಿ ಕೊಡಬೇಕು ಸೊ ಹಿಂದಿನ ಚುನಾವಣೆಯಲ್ಲಿ ಸದಸ್ಯರಾಗಿ ಆಯ್ಕೆ ಆಗಿರುತ್ತೀರಾ ಹೌದು ಅಥವಾ ಇಲ್ಲ ಅಂತ ಕೂಡ ಇದೆ ಇದು ಕೂಡ ಕೊಡ್ಬೋದು ಹೌದಾದರೆ ಗ್ರಾಮ ಪಂಚಾಯತ್ ಝಡ್ಪಿ ಅಥವಾ ತಾಲೂಕು ಪಂಚಾಯತ್ ಇದೆ ಹಿಂದಿನ ಚುನಾವಣೆ ಹುದ್ದೆ ಅಧ್ಯಕ್ಷ ಇದ್ರು ಅಥವಾ ಉಪಾಧ್ಯಕ್ಷ ಇದ್ರು ಸದಸ್ಯ ಇದ್ರು ಅಂತ ಕೂಡ ಇಲ್ಲಿ ಕೇಳುತ್ತೆ ಇದ್ದರೆ ಇದು ಮಾಹಿತಿ ಕೊಡಬೇಕು ಇತರ ಯಾವುದೇ ಸಂಸ್ಥೆಗಳಲ್ಲಿ ಭಾಗಿಯಾದಲ್ಲಿ ವಿವರಗಳು ಅಂತಿದೆ ಆತ್ಮೇರೆ ಇದು ಕೂಡ ಕೊಡ್ಬೋದು ಅಥವಾ ಯಾವುದು ಇಲ್ಲದ್ರೆ ಯಾವುದಿಲ್ಲ ಅಂತ ಕೂಡ ಕೊಡ್ಬೋದಾಗಿದೆ ಕ್ಯಾಂಡಿಡೇಟ್ಸ್ ವೋಟರ್ ಸೀರಿಯಲ್ ನಂಬರ್ ಅಂತಿದೆ ಆತ್ಮೇರೆ ಇದು ಕೂಡ ತಮ್ಮ ಸೀರಿಯಲ್ ನಂಬರ್ ಕೇಳುತ್ತದೆ ಇದರಲ್ಲಿ ಕೂಡ ನಾವು ಸರಿಯಾದಂಥ ಮಾಹಿತಿ ಕೊಡಬೇಕಾಗ್ತದೆ ಸೊ ನೋಡ್ತಾ ಇದ್ದೀರಾ ಇಲ್ಲಿ ಸರಿಯಾದ ಮಾಹಿತಿ ಕೊಡೋದ್ರ ಮೂಲಕ ತಾವು ಕಾನ್ಫಿಡೆನ್ಸ್ ಅಂತ ಮಾಹಿತಿ ಕೊಡಲೇಬೇಕು ಸೊ ಇದು ಕೊಡದೇ ಇದ್ರೂ ಕೂಡ ಇದು ಮುಂದೆ ತೆಗೆದುಕೊಂಡು ಹೋಗೋದಿಲ್ಲ ಸೊ ಸೂಚಕನ ಹೆಸರು ಅಂತ ಕೂಡ ಇದೆ ಸೂಚಕನ ಹೆಸರು ಕೂಡ ನಾವಿಲ್ಲಿ ಬರಿಬೇಕಾಗ್ತದೆ ನಂತರ ಸೂಚಕರ ಮತದಾರ ಪಟ್ಟಿಯ ಕ್ರಮ ಸಂಖ್ಯೆ ಅಂತಿದೆ ಆದ್ಮೇಲೆ ಆ ಒಂದು ಕ್ರಮ ಸಂಖ್ಯೆ ಕೂಡ ಇಲ್ಲಿ ತಿಳ್ಕೊಳ್ಬಹುದು ನಾಮಪತ್ರ ಸಲ್ಲಿಕೆಯ ದಿನಾಂಕ ಅಂತಿದೆ ಆದ್ಮೇಲೆ ಈ ದಿನಾಂಕ ಕೂಡ ನಾನು ಇಲ್ಲಿ ಕೊಡ್ತಾ ಇದ್ದೀನಿ ಕರೆಕ್ಟ್ ಆದಂತಹ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೀನಿ ನಾನು ಸೊ ಯಾವ್ದಾರ ಒಂದ್ಗೆ ಬಂದಿರ್ತದೆ ಆದ್ಮೇಲೆ ಸೊ ಬಂದಂತ ನೋಡ್ತಾ ಇದ್ದೀವಿ ನಾವು ಇಲ್ಲಿ ಮತ್ತೆ ಇಲ್ಲಿ ರಿಪೋರ್ಟ್ಸ್ ಇಲ್ಲಿ ನೋಡಬಹುದು ನಂತರ ಫೀಡ್ಬ್ಯಾಕ್ ನೋಡಬಹುದು ರಿಪೋರ್ಟ್ಸ್ ಅಲ್ಲಿ ಏನಂತಂದ್ರೆ ಈ ಒಂದು ಫಾರ್ಮ್ ಬಂದಿರ್ತೇವೆ ಆದ್ಮೇಲೆ ಈ ಫಾರ್ಮ್ ನೋಡ್ತಾ ಇದ್ದೀವಿ ನಾವು ಈ ಒಂದು ಮುಖ್ಯವಾದ ಮಾಹಿತಿಗಳು ಬಂದಿರ್ತವೆ ಫಾರ್ಮ್ ನಂಬರ್ 6 ಫಾರ್ಮ್ ನಂಬರ್ 7 9 10 17 ಮತ್ತು 18 ಅಂತಕ್ಕಂತ ಒಂದು ಫಾರ್ಮ್ ನೋಡಬಹುದಾಗಿದೆ ಇದರಲ್ಲಿ ಯಾವ ಫಾರ್ಮ್ ಯಾವ ಬಂದಿರ್ತವೆ ಅಂತಕ್ಕಂಥದ್ದು ಕೂಡ ತಿಳ್ಕೊಬಹುದು ನಂತರ ಸ್ಕ್ರುಟಿನಿ ಮಾಡಬಹುದು ನಂತರ ರಿಅರೇಂಜ್ ಕ್ಯಾಂಡಿಡೇಟ್ಸ್ ಮಾಡಬಹುದು ವಿತ್ಡ್ರಾಲ್ ಮಾಡಬಹುದಾಗಿದೆ ಏನಂತ ಆದ್ಮೇಲೆ ಇದರಲ್ಲಿ ಫಾರ್ಮ್ ನಂಬರ್ 6 ನೋಡಿದಾಗ ಇದರಲ್ಲಿ ನಾವು ಈ ಒಂದು ನಾಮಪತ್ರ ನೋಟಿಸು ಇದರಲ್ಲಿ ಇದ್ದಿರ್ತದೆ ಆದ್ಮೇಲೆ ಪ್ರಮಾಣಪತ್ರ 7 ನೋಡಿದಾಗ ಇದರಲ್ಲಿ ಕ್ರಮಬದ್ಧವಾಗಿ